ಗಾದೆಗಳು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ, ಅಕ್ಕಿ ಮೇಲಾಸೆ ನೆಂಟರ ಮೇಲೆ ಪ್ರೀತಿ, ಅಡಿಕೇಲಿ ಹೋದ ಮಾನ ಆನೆ ಕೊಟ್ಟರೂ ಬರದು, ಅಲ್ಪರ ಸಂಗ ಅಭಿಮಾನ ಭಂಗ, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಆಯ ನೋಡಿ ಪಾಯ ಹಾಕು, ಆಳಾಗಬಲ್ಲವನು ಅರಸನಾಗಬಲ್ಲ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ, ಇಲ್ಲದವನಿಗೆ ಒಂದು ಚಿಂತೆ ಇದ್ದವನಿಗೆ 100 ಚಿಂತೆ, ಉಗುರಿನಿಂದ ಹೋಗುವುದಕ್ಕೆ ಕೊಡಲಿ ತೆಗೆದುಕೊಂಡಂತೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಬಡವನ ಸಿಟ್ಟು ದವಡೆಗೆ ಮೂಲ, ದೇಶ ನೋಡು ಕೋಶ ಓದು, ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ, ಮಾನವತೆ ಇಲ್ಲದವ ದಾನವನಿಗೆ ಸಮ, ಊರೆಲ್ಲ ನೆಂಟರು ಹಣದ ಗಂಟಿದ್ದರೆ, ಕಳ್ಳನಿಗೆ ಸುಳ್ಳೇ ಬಲ, ಹುರಿಯೋ ಬಾಂಡಲಿಯಿಂದ ಉರಿಯೋ ಬೆಂಕಿಗೆ ಹಾಕಿದಂತೆ, ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ, ಕಾಯಕವೇ ಕೈಲಾಸ, ಬೆಳೆಯುವ ಸಿರಿ ಮೊಳಕೆಯಲ್ಲಿ, ಬೇಲಿಯೇ ಎದ್ದು ಹೂ ಮೇಯ್ದ ಹಾಗೆ, ನಗುವವರ ಮುಂದೆ ನಗೆಗೇಡು, ಮುಖ ನೋಡಿ ಮಣೆ ಹಾಕು, ಕೈ ಕೆಸರಾದರೆ ಬಾಯಿ ಮೊಸರು, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ, ಹಾಳು ಮಾಡಿದ್ದು ಹಾಳು, ಆಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡಿದ್ದೇ ಉತ್ತಮ, ಆಳು ಮಾಡಿದ್ದು ಹಾಳು, ಮಗ ಮಾಡಿದ್ದು ಮಧ್ಯಮ, ತಾನು ಮಾಡಿದ್ದೇ ಉತ್ತಮ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಜನಸೇವೆಯೇ ಜನಾರ್ದನ ಸೇವೆ, ತುಂಬಿದ ಕೊಡ ತುಳುಕುವುದಿಲ್ಲ, ಆಸೆಯೇ ದುಃಖಕ್ಕೆ ಮೂಲ, ಇರುಳು ಕಂಡ ಬಾವಿಯಲ್ಲಿ ಹಗಲು ಬಿದ್ದಂತೆ, ಉತ್ಸಾಹವೇ ಯೌವನ, ಚಿಂತೆಯೇ ಮುಪ್ಪು, ಉಪ್ಪು ತಿಂದವ ನೀರು ಕುಡಿಯಲೇಬೇಕು, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದಂತೆ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದರು, ಕನ್ನಡಿಯ ಗಂಟಿಗಿಂತ ಕೈಯೊಳಗಿನ ದಂಟೇ ಲೇಸು, ಕೂತು ಉಣ್ಣುವವನಿಗೆ ಕುಡಿಕೆ ಹೊನ್ನು ಸಾಲದು, ಕೆಟ್ಟು ನೆಂಟರ ಸೇರಬೇಡ, ಕೋಪವೆಂಬುದು ಅನರ್ಥ ಸಾಧನ, ಗಾಳಿ ಬಂದಾಗ ತೂರಿಕೋ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ, ಜೀನ ಗಳಿಸಿದ ಜಾಣ ಉಂಡ, ಜೀವನವೆಲ್ಲ ಬೇವು ಬೆಲ್ಲ, ತಾಳಿದವನು ಬಾಳಿಯಾನು, ಬೆಳ್ಳಗಿರುವುದೆಲ್ಲ ಹಾಲಲ್ಲ, ಸಂಸಾರ ಗುಟ್ಟು ರೋಗ ರಟ್ಟು, ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ರಾಶಿ, ಮನಸ್ಸಿದ್ದರೆ ಮಾರ್ಗ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು, ಉಪ್ಪು ಕೊಟ್ಟವನನ್ನು ಮುಪ್ಪಿನ ತನಕ ನೆನೆ, ಗಾಳಿ ಬಂದಾಗ ತೂರಿಕೋ, ಹೊಳೆಯುವುದೆಲ್ಲ ಹೊನ್ನಲ್ಲ, ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ, ವಿನಾಶಕಾಲೇ ವಿಪರೀತ ಬುದ್ಧಿ, ಕೋಪವೆಂಬುದನರ್ಥ ಸಾಧನ, ಕೋಪವೆಂಬುದು ಅನರ್ಥ ಸಾಧನ, ಸಜ್ಜನರ ಸಂಗಮವದು ಹೆಜ್ಜೇನು ಸವಿದಂತೆ, ಆಳಾಗಿ ದುಡಿಯಬಲ್ಲವನು ಅರಸನಾಗಿ ಆಳಬಲ್ಲ, ಆಳಾಗಿ ದುಡಿಯಬಲ್ಲವನು ಅರಸನಾಗಿ ಆಳಬಲ್ಲ, ಮಾಡಿದ್ದುಣ್ಣೋ ಮಹಾರಾಯ,
ಮನಸ್ಸಿದ್ದರೆ ಮಾರ್ಗ, ತಾಳಿದವನು ಬಾಳಿಯಾನು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ. ರಾವಣನ ಹೊಟ್ಟೆ ಅರೆಕಾಸಿನ ಮಜ್ಜಿಗೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ. ಮಾತು ಬೆಳ್ಳಿ, ಮೌನ ಬಂಗಾರ, ಹಿತ್ತಲ ಗಿಡ ಮದ್ದಲ್ಲ. ಜಟ್ಟಿ ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ. ಅಂಕೆ ಇಲ್ಲದ ಕುದುರೆ ಅಂಗಳ ಹಾರಿತು. ಅಂಗುಲ ಸ್ಥಳವನ್ನು ಕೊಟ್ಟರೆ ಮಠವನ್ನು ಕಟ್ಟಿದ. ಅಂಟು ತಪ್ಪಿದರೆ ನೆಂಟು ತಪ್ಪಿತೇ. ಅಂಧಕನ ಕೈ ಅಂಧಕ ಹಿಡಿದಂತೆ, ಅಂಧಕನ ಕೈ ಅಂಧಕ ಹಿಡಿದಂತೆ. ಅಂಧಕನ ಕೈಲಿ ದರ್ಪಣವಿದ್ದು ಫಲವೇನು? ಅಂಬಲಿ ಊಟ ಕಂಬಳಿ ಹೊದಿಕೆ. ಅಂಬಲಿ ಕುಡಿದರೂ ಇಂಬಾಗಿ ಕುಡಿ. ಅಕ್ಕಸಾರಿಗ ಕಿವಿ ಚುಚ್ಚಿದರೆ ನೋವಿಲ್ಲ. ಅಕ್ಕಿ ಇದ್ದರೆ ಊಟ, ದಿಕ್ಕಿದ್ದಲ್ಲಿ ಕೂಟ. ಅಕ್ಕಿ ಉಂಡವ ಹಕ್ಕಿ, ಜೋಳ ಉಂಡವ ತೋಲ. ಅಗಸನಿಗೊಂದು ಎದ್ದು ಕಲ್ಲು, ಪೂಜಾರಿಗೊಂದು ಬಿದ್ದ ಕಲ್ಲು. ಅಗಸನಿಗೊಂದು ಎದ್ದ ಕಲ್ಲು, ಪೂಜಾರಿಗೊಂದು ಬಿದ್ದ ಕಲ್ಲು. ಅಗ್ಗದ ಆಸೆ ಮುಗ್ಗಿದ ಜೋಳ. ಅಗ್ಗ ಸೋರೆ ಅನ್ನವೆಂದು ಬಿಗ್ಗ ಬೀರಿ ಉಂಡಳು. ಅಗ್ಗ ಸೋರೆ ಅನ್ನವೆಂದು ಬಿಗ್ಗ ಬೀರಿ ಉಂಡಳು. ಅಗಳಿನಿಂದ ಅನ್ನದ ಪರೀಕ್ಷೆ. ಅಚ್ಚಕ್ಕಿ ಇದ್ದಾಗ ನುಚ್ಚಕ್ಕಿ ಹಂಗೇನು? ಅಜಾತಪುತ್ರಂ ಬಲಿಂ ದಾದ್ಯತ. ಅಜ್ಜಿಗೆ ಮೀಸೆ ಇದ್ದರೆ ಅಜ್ಜ ಅನ್ನುತ್ತಿದ್ದೆ. ಅಜ್ಜಿ ಸಾಕಿದ ಮಗು ಬೊಜ್ಜಕ್ಕೂ ಬಾರದು. ಅಡ್ಡ ಗೋಡೆಯ ಮೇಲೆ ದೀಪವಿಟ್ಟಂತೆ. ಅಡಿಗೆ ಬಲ್ಲವನ ಹೆಂಡತಿಯಾಗಬಾರದು, ಕೆಲಸ ಬಲ್ಲವನ ಆಳಾಗಬಾರದು. ಅಣ್ಣಪ್ಪ ಊರಿನಲ್ಲಿದ್ದರೂ ಒಂದೇ, ದಂಡಿನಲ್ಲಿದ್ದರೂ ಒಂದೇ. ಅತಿಯಾಸೆ ಗತಿಗೆಡು. ಅತಿ ಕುಶಲಂ ಅಂಡು ಚಪ್ಪಟೆ. ಅತಿಯಾದರೆ ಅಮೃತವೂ ವಿಷವೇ. ಅತ್ತೆ ಅಳಿಯವನಿಗೆ ಮರಳು ಕತ್ತೆ, ಕರಿಕೆಗೆ ಮರಳು ಹಿತ್ತಲಿಕೆ. ಅತ್ತೆ ಇರುವ ತನಕ ಮಾತು, ಭತ್ತ ಇರುವ ತನಕ ಜುಳ್ಳು. ಅಡಿ ಒಡೆದ ಪಾತ್ರೆಗೆ ಬೆಲೆ ಇಲ್ಲ, ಆಡಿ ಒಡೆದ ಪಾತ್ರೆಗೆ ಬೆಲೆ ಇಲ್ಲ. ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ. ಕದ್ದು ತಿನ್ನುವವನಿಗೆ ಹಪ್ಪಳ ಈಡೇ. ಕಂಡದ್ದನ್ನಾಡಿದರೆ ಕೆಂಡದಂಥ ಕೋಪ. ಕುಂಕಳಲ್ಲಿ ಕೂಸು ಎತ್ತಿಕೊಂಡು ಊರೆಲ್ಲ ಹುಡುಕಿದರಂತೆ. ಒಲಿದರೆ ನಾರಿ, ಮುನಿದರೆ ಮಾರಿ. ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು. ಒಪ್ಪವಿಲ್ಲದ ಮಾತು, ತುಪ್ಪವಿಲ್ಲದ ಊಟ. ಒಡೆದ ಹಾಲು ಹೆಪ್ಪಿಗೆ ಬಂದಿತೇ. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು. 5 ಬೆರಳು ಒಂದೇ ಸಮನಾಗಿ ಇರುತ್ತವೆಯೇ? ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ. 2 ದೋಣಿಯ ಮೇಲೆ ಕಾಲಿಟ್ಟ ಹಾಗೆ. ಎತ್ತು ಕರು ಹಾಕಿತು ಅಂದರೆ ಕೊಟ್ಟಿಗೆಯಲ್ಲಿ ಕಟ್ಟು. ಊರಿಗೆ ದಾರಿಯನ್ನು ಯಾರು ತೋರಿದರೇನು? ಊರಿಗೆ ಅರಸನಾದರೂ ತಂದೆ ತಾಯಿಗೆ ಮಗನೇ. ಊರ ಉಸಾಬರಿ ಮಾಡಿ ಮುಲ್ಲಾ ಸೊರಗಿದ. ಉದ್ಯೋಗವೇ ಪುರುಷ ಲಕ್ಷಣಂ. ಉದ್ಯೋಗವೇ ಪುರುಷ ಲಕ್ಷಣ. ಉದರ ನಿಮಿತ್ತಂ ಬಹುಕೃತ ವೇಷಂ. ಉತ್ತರ ಪೌರುಷ ಒಲೆಯ ಮುಂದೆ. ಉಗುರಿನಿಂದ ಹೋಗುವುದಕ್ಕೆ ಕೊಡಲಿ ಏಕೆ? ಈಜು ಮರೆಯಬೇಡ, ಜೂಜು ಕಲಿಬೇಡ. ಈಸಬೇಕು, ಇದ್ದು ಜಯಿಸಬೇಕು.
ಈ ಕಿವಿಯಿಂದ ಕೇಳಿ ಆ ಕಿವಿಯಿಂದ ಬಿಡಬೇಕು. ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ. ಇಲಿಯಾಗಿ 100 ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ 3 ವರ್ಷ ಬಾಳು. ಇಲಿಯಾಗಿ 3 ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ 3 ವರ್ಷ ಬಾಳುವುದು ಲೇಸು. ಇಬ್ಬರ ನ್ಯಾಯ ಮೂರನೆಯವನಿಗೆ ಆಯ. ಇಬ್ಬರ ಜಗಳದಲ್ಲಿ ಮೂರನೆಯವನ ಮೂಗು ಮುರಿಯಿತು. ಇದ್ದಾಗ ನವಾಬ್ ಸಾಬ್, ಇಲ್ಲದಿದ್ದಾಗ ಫಕೀರ್ ಸಾಬ್. ಇದ್ದಾಗ ನವಾಬ್ ಸಾಬ್, ಇಲ್ಲದಾಗ ಫಕೀರ್ ಸಾಬ್. ಇದ್ದಿಲು ಮಸಿಗೆ ಬುದ್ಧಿ ಹೇಳಿದಂತೆ. ಆಳಾಗಿ ದುಡಿ ಅರಸನಾಗಿ ಉಣ್ಣು. ಅನಂತಯ್ಯನ ಮಾತ್ರೆ ವೈಕುಂಠ ಜಾತ್ರೆ. ಅನ್ನ ದೇವರ ಮುಂದೆ ಇನ್ನೂ ದೇವರು ಉಂಟೇ? ಅನುರಾಧ ಬಂದರೆ ನಮ್ಮರಾಗಿ ನಮ್ಮದು. ಅಪ್ಪನಿಗೆ ಸಂತೆ ಚಿಂತೆ, ಮಕ್ಕಳಿಗೆ ಕಡಲೆ ಚಿಂತೆ. ಅಯ್ಯೋ ಅಂದರೆ ಅರೆ ವಯಸ್ಸು. ಅರಗಿಣಿ ಸಾಕಿ ಬೆಕ್ಕಿನ ಬಾಯಿಗೆ ಕೊಟ್ಟ ಹಾಗೆ. ಅರಮನೆ ಇದ್ದರೂ ನೆರಮನೆ ಬೇಕೇ? ಅರಮನೆ ಇದ್ದರೂ ನೆರಮನೆ ಬೇಕು. ಅರಮನೆಯ ಮುಂದಿರಬೇಡ, ಕುದುರೆಯ ಹಿಂದಿರಬೇಡ. ಅಶ್ವತ್ಥ ಕಟ್ಟೆ ಸುತ್ತಿ ಹೊಟ್ಟೆ ಮುಟ್ಟಿ ನೋಡಿಕೊಂಡಳು. ಅಶ್ವತ್ಥ ಕಟ್ಟೆ ಸುತ್ತಿ ಹೊಟ್ಟೆ ಮುಟ್ಟಿಕೊಂಡು ನೋಡಿಕೊಂಡಳು. ಅರಸನ ಅಂಕೆ ಇಲ್ಲ, ದೇಯದ ಕಾಟವಿಲ್ಲ. ಅಲ್ಪ ಕಾರ್ಯಕ್ಕೆ ಅರಮನೆಗೆ ಹೋಗಬಾರದು. ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧರಾತ್ರಿಯಲ್ಲಿ ಕೊಡೆ ಹಿಡಿಸಿಕೊಂಡ. ಅಳದಿದ್ದರೆ ಅಮ್ಮನು ಹಾಲುಣಿಸಳು. ಅಳಿಲು ಏರಿದರೆ ಅರಳಿ ಮರ ಅಲ್ಲಾಡಿತೆ. ಅಳುವ ಹೆಂಗಸನ್ನು ನಗುವ ಗಂಡಸನ್ನು ನಂಬಬಾರದು. ಆಕಾಶಕ್ಕೆ ಏಣಿ ಹಾಕಿದ ಹಾಗೆ. ಆಗೋ ಪೂಜೆ ಆಗುತ್ತಿರಲಿ, ಉದೋಶಂಕ ಊದಿ ಬಿಡುವ. ಆಚಾರ ಕೆಟ್ಟರೂ ಆಕಾರ ಕೆಡಬಾರದು. ಆಚಾರವಿದ್ದವನಿಗೆ ಆಯುಧಗಳೇಕೆ? ಆಡು ಮುಟ್ಟದ ಗಿಡವಿಲ್ಲ. ಆತುರಗಾರನಿಗೆ ಬುದ್ಧಿ ಮಟ್ಟ. ಆನೆ ಇದ್ದರೂ 1000, ಸತ್ತರೂ 1000. ಆನೆ ತರುವುದಕ್ಕೆ ಮುನ್ನ ಗಂಟೆ ಸದ್ದು. ಹಾರಿ ಹೋಗುವ ದೀಪಕ್ಕೆ ಕಾಂತಿ ಹೆಚ್ಚು. 6 ದೋಸೆ ಕೊಟ್ಟರೆ ಅತ್ತೆ ಕಡೆ, 3 ದೋಸೆ ಕೊಟ್ಟರೆ ಸೊಸೆ ಕಡೆ. ಆಪತ್ತು ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತದೆಯೇ? ಆಪತ್ಕಾಲಕ್ಕೆ ಆದವನೇ ಬಂಧು. 6ಕ್ಕೆ ಏರ, 3ಕ್ಕೆ ಇಳಿಯ. ಮಾತಿನಲ್ಲಿ ಕೈಲಾಸ, ಮನೆ ಗಂಡನಿಗೆ ಉಪವಾಸ. ಮಾತಿಗೆ ಮೊದಲು ಗಾದೆ, ಊಟಕ್ಕೆ ಮೊದಲು ಉಪ್ಪಿನಕಾಯಿ. ಮಾತಿಗೆ ಬಾರದ ವಸ್ತು ಬಹಳ ಇದ್ದರೇನು? ಮಾತು ಬಲ್ಲವ ಮಾಣಿಕ್ಯ ತಂದ, ಮಾತರಿಯದವ ಜಗಳ ತಂದ. ಮರ ಕಡಿದು ಮೈಮೇಲೆ ಹಾಕಿಕೊಂಡರು. ಮಳೆಗಾಲ ಬಿಸಿಲನ್ನು ನೆನೆಗಾರನ ಮಾತನ್ನು ನಂಬಬಾರದು. ನೆನೆಗಾರನ ಮಾತನ್ನು ನಂಬಬಾರದು. ಪ್ರತ್ಯಕ್ಷ ನೋಡಿದರೂ ಪ್ರಮಾಣಿಸಿ ನೋಡು. ಪಾಪಿ ಸಮುದ್ರ ಹೊಕ್ಕರೂ ಮೊಳಕಾಲುದ್ದ ನೀರು. ಪುರಾಣ ಹೇಳುವುದಕ್ಕೆ, ಬದನೆಕಾಯಿ ತಿನ್ನುವುದಕ್ಕೆ. ಬಡವನಿಗೆ ಆಸೆ ತೋರಿಸಬೇಡ, ಬಲ್ಲವನಿಗೆ ಭಾಷೆ ಕೊಡಬೇಡ. ಬಡವರ ಮಕ್ಕಳನ್ನು ಬಾವಿಗೆ ತಳ್ಳಿ ಆನಂದ ನೋಡಿದರಂತೆ. ಬರಬರುತ್ತಾ ರಾಯರ ಕುದುರೆ ಕತ್ತೆಯಾಯಿತು. ಬಾಯೊಳಗೆ ಬಸಪ್ಪ, ಹೊಟ್ಟೆಯೊಳಗೆ ಈಸಪ್ಪ. ಬಿಸಿ ತುಪ್ಪ ನುಂಗಲು ಆಗದು, ಉಗುಳಲು ಆಗದು.
ಬಿಸಿ ಹಾಲಿಗೆ ಬಾಯಿಟ್ಟುಕೊಂಡು ಮಜ್ಜಿಗೆಯನ್ನು ಊದಿ ಊದಿ ಕುಡಿದರಂತೆ. ಬೆಕ್ಕಿಲ್ಲದಾಗ ಇಲಿ ಲಾಗ ಹೊಡೆಯಿತು. ಬೆಲ್ಲವಿಲ್ಲದಿದ್ದರೆ ಬೆಲ್ಲದಂಥ ಮಾತು ಇಲ್ಲವೇ? ಬೆಲ್ಲವಿಲ್ಲದಿದ್ದರೆ ಬೆಲ್ಲದಂಥ ಮಾತು ಇಲ್ಲವೇ? ಬೇಕೆಂಬುದು ಬದುಕು, ಸಾಕೆಂಬುದು ಸಾವು. ಮದುವೆಗೆ ಗಂಡನನ್ನು, ಜಾತ್ರೆಗೆ ಮಕ್ಕಳನ್ನು ಕರೆದೊಯ್ಯಬಾರದು. ಗುರುವಿಲ್ಲದ್ದು ಮಠವಿಲ್ಲ, ಗುರುವಿಲ್ಲದ್ದು ಮಠವಲ್ಲ, ಹಿರಿಯರಿಲ್ಲದ್ದು ಮನೆಯಲ್ಲ. ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಕಳ್ಳನನ್ನು ಕಾವಲಿಟ್ಟ ಹಾಗೆ. ಕದ್ದು ಕಡುಬ ತಂದುಕೊಟ್ಟರೆ ಬೆಲ್ಲ ಸಾಲದು ಅಂದರಂತೆ. ಕಾಮಾಲೆಯಾದವನಿಗೆ ಜಗತ್ತೇ ಹಳದಿ. ಕಾಯುತ್ತಿರುವಾಗಲೇ ಕಬ್ಬಿಣವನ್ನು ಹಣಿ. ಕೂತುಕೊಂಡು ಹೇಳುವವನ ಕೆಲಸ ಊರು ಮಾಡಿದರೂ ಸಾಲದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರ ಪಡೆದುಕೊಂಡಂತೆ. ಕೊಂಕಣ ಸುತ್ತಿ ಮೈಲಾರಕ್ಕೆ ಹೋದ ಹಾಗೆ. ಕೊಟ್ಟು ಕೆಟ್ಟವರಿಲ್ಲ, ತಿಂದು ಬದುಕಿದವರಿಲ್ಲ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು. ಕೋಣನ ಮುಂದೆ ಕಿನ್ನರಿ ಬಾರಿಸಿದರೆ ಕೊಂಬು ಕಾಳಗ. ಗಂಡನಿಗೆ ಗಂಟು ತೋರಿಸಬೇಡ, ಮಕ್ಕಳಿಗೆ ಸಿಹಿ ತೋರಿಸಬೇಡ. ಗಂಡಸು ಕುಳಿತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಟಳು. ಗುಡಿಸಿದ ಮೇಲೆ ಕಸವಿರಬಾರದು, ಬಡಿಸಿದ ಮೇಲೆ ಹಸಿವಿರಬಾರದು. ಜಂಬ ಮಾಡಿ ಜಾತ್ರೆಗೆ ಹೋದರೂ ಕಿಸೆಯಲ್ಲಿ 3 ಕಾಸಿಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆಯ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು. ಇದು ಕತ್ತೆ ಆಗಬೇಕು. ಕತ್ತೆಗೆ ಲತ್ತೆ ಪೆಟ್ಟು. ಜೇನು ಅಳೆದವನು ಕೈ ನೆಕ್ಕದಿರುವನೇ? ಜೇನು ಅಳೆದವ ಕೈ ನೆಕ್ಕದಿರುವನೇ? ದಾರಿ ಹೋಗರ ತಲೆ ಒಡೆದು ಕೆಟ್ಟ ದೇವರ ಪೂಜೆ ಮಾಡಿದಂತೆ. ದಾರಿ ಹೋಕರ ಆಗಬೇಕು. ದಾರಿ ಹೋಕರ ತಲೆ ಒಡೆದು ಕೆಟ್ಟ ದೇವರ ಪೂಜೆ ಮಾಡಿದಂತೆ. ದುಡಿದದ್ದು ಉಂಡೆಯೋ, ಪಡೆದದ್ದು ಉಂಡೆಯೋ? ಮಾಡಿದವನ ಪಾಪ ಆಡಿದವರ ಬಾಯಲ್ಲಿ. ನೀರಿಳಿಯದ ಗಂಟಲಲ್ಲಿ ಕಡುಬು ತುರುಕಿದಂತಾಯಿತು. ಈರುಳ್ಳಿ ನೀರಿನಲ್ಲಿ ತೊಳೆದರೆ ನಾರುವುದು ಹೋಯಿತೆ. ಈರುಳ್ಳಿ ನೀರಿನಲ್ಲಿ ತೊಳೆದರೆ ನಾರುವುದು ಹೋಯಿತೆ. Thank you so much for watching. Please subscribe to my channel. Thank you.